प्ले क्लासेस प्ले क्लासेस तीन before the classes to we are to the beginning about of the classes yesterday we have got ready about of the Narayanpur incident Narayanpur incident we knowledge we have to study about of the next classes great classes to the further Save the supplementary readings on the top of the board. Well, now that all the students, okay, see about of this the in the world, about of the in the world, the all you know that the everyone's of the students, okay, three you can you are in yes to your questions the all you know that about the. Highest peak of the in the world, the highest peak of in the world. All of that, okay? Yeah. So tell me, anyone of the many, okay? Okay. Tell me, Mount Everest. Mount Everest. Peak. Mount Everest is a in India, Nepal. Between the India and the Nepal, but there, here, what are the highest? हईयेस्ट पीक आफ भारत हिमालय हिमालय माउंटेन हिमालय माउंटेन हिमालय हईयेस्ट पीक आफ दास् दिस माउंटेन वॉज ए क्लाइम सो मेनी पीपल इन द इंडिया नेपाल अदर कंट्रीज पीपल वॉज ए any number of the people in the alwa these people climb to the mountains these mountains peaks really it all of these persons the today's classes on the top of the world the who is that the persons the these mountains these are mountains the what about the these are part of the assumptions the the part of to the this mountains yeah well okay highest peak the this big mountain of the highest peak of the world of these mountains the climb to the Mount Everest to which one of the hello yeah okay and they this the sense the name of this Dickie Long really but who is the youngest lady in the time to the youngest lady in 19 years it only 19 years is the Mount Everest na pati one greatest sadhana achieve madre greatest sadhana achieve na lives in sadhana but adre adre bola bage namdu nimmane yavade ರಿಕ್ಕಿ ಡ್ರಾಮಾ ಡ್ರಾಮಾ ಅದಕ್ಕೆ ಯಾರು ಇದ ಯಾರು ಇಷ್ಟ ವರ್ಷರು ಅವರ ಸ್ಟೋರಿ ಬಗ್ಗೆ ಬರುವಂತ ಇದು ಯಾವುದೇ ಟಾಂಗ ಟಾಪ್ ಆಫ್ ದ ವರ್ಲ್ಡ್ ವಿಚುವಲ್ ಆಫ್ ದ ಟಾಂಗ ಟಾಪ್ ಆಫ್ ದ ವರ್ಲ್ಡ್ ಯಾರು ಅದಕ್ಕೆ ಇಲ್ಲಿ ಬರುವಂತ ಅಂದ್ರೆ ರಿಕ್ಕಿ ಡ್ರಾಮಾ ದ ಯಂಗೆಸ್ಟ್ ಮೆನ್ ಇನ್ ದ ವರ್ಲ್ಡ್ ಅಲ್ವಾ ಯಂಗೆಸ್ಟ್ ಮೆನ್ ಇನ್ ದ ವರ್ಲ್ಡ್ ದ ಟೈಮ್ ಮೌಂಟ್ ಎವರೆಸ್ಟ್ ಯಾವತ್ತಿರು 1993 she reached to the top of the world actually reached the top of the world really our prabhatya atyanta sadhanavanta highest mountain of the a member of the india and nepal women ibru is nepal india and nepal ibru is the women agidu everest pa the credit explanatory expeditions of drama is really is also the probably is also the probably the only climber have the submitted ಸಿಗಲ್ಲ ಹತ್ತಿದ್ದಂತಪ್ಪ ಅಲ್ಲ ಸಾಧ್ಯವಾದಂತ ಮಳೆ ಎವರೆಸ್ಟ್ ಕೌಂಟೆ ಕಂಪ್ಲೀಟಿಂಗ್ ಅಡ್ವೈಸ್ ಆಫ್ ದ ಕೋರ್ಸ್ ಅವಳು ಯಾವಾಗ ಮಂಟ ಹತ್ಬೇಕಾದ್ರೆ ತೌಟ ಯಾವುದೇ ಕೋರ್ಸ್ ಎಲ್ಲ ಮುಗಿಸ್ತಿದ್ದಾಗೆ ಇಸ್ ಮೌಂಟೈನಿಂಗ್ ಹತ್ತೋದನ್ನ ಕಲ್ತು ಅಲ್ವಾ ಮೌಂಟೈನಿಂಗ್ ಯಾವುದೇ ಒಂದು ಟೈಮಿಂಗ್ ಅನ್ನ ಪೂರೈಸಿದೆ ಅವ್ರು ಅದೇ ಕಂಪ್ಲೀಟ್ ಮಾಡಿದೆ ಇನ್ ಮೌಂಟೈನ್ ಅಂತ ಒಬ್ಬ ಏಕೈಕ ಮೈ ಈಗ ಹೌದಾ ರೀಡ್ ಅಬೌಟ್ ಆಫ್ ದಿಸ್
ದಿಕ್ಕಿರಾಮಲೇ ಬರೆದಿರುವಂಥ ಇದು ಕುರಿತು ಅವಳೇ ಬರ್ಕೊಂಡಿರುವಂಥ ಇದು ಒಂದು ಸ್ಟೋರಿ ಆಗಿದೆ. ಇನ್ ದಿಕ್ಕಿರಾಮ ಈಸ್ ಎ ಸ್ಕೇಲ್ ದ ಮೌಂಟ್ ಎವರೆಸ್ಟ್ ಆಫ್ 1993 ದ ಜಸ್ಟ್ ವಿನ್ ವಾಸ್ 19 ದಾಗ ಅದು ಬಿಕಾಸ್ ಯಂಗೆಸ್ಟ್ ವುಮೆನ್ ಲೂಸ್ ದ ಟೀಮ್ ಬಾಲ್ನ ಬಾಟಮ್ ಇನ್ ದ ಹಿಮಾಚಲ್ ಪ್ರದೇಶ್ ಅಂಡ್ ಬಾಲ್ ಹುಟ್ಟಿದ್ದು ಸಹ ಮತ್ತೆ ಬೆಳೆದು ಹಿಮಾಚಲ್ ಪ್ರದೇಶದಲ್ಲಿ ಟೀಮ್ ಸಿ ಮೇಲೆ ಕಂಟ್ರಿಲಿ ಕಂಟೆಕ್ಟ್ ಆಫ್ ಎಫೆಕ್ಟ್ ಆಫ್ ರೀಚ್ ದ ಸಮಿಟ್ ಅಲ್ವಾ ಹೈಯೆಸ್ಟ್ ಪೀಕ್ ಆಫ್ ದ ಅಂದರೆ ಕಂಟೆಕ್ಟ್ ಮಾಡಿ ಕಂಟಿನೆಂಟ್ಲಿ ಕನ್ಸಂಟ್ರೇಟ್ ಆಫ್ ದ ಎಫೋರ್ಟ್ ಆಗಿ ರೀಚ್ ದ ಸಮಿಟ್ ಆಗಿ ಹೈಯೆಸ್ಟ್ ಪಾಯಿಂಟನ್ನು ಮೌಂಟೇನ್ ಹತ್ತಿದ್ದು ಲಿಮಿಟ್ ಲೆಟರ್ ದ ಸಗ ಸಗ ಅಂದರೆ ಅಲ್ಲಿ ಸಗ ಆಫ್ ಲಿ ಸಗ ಆಫ್ ದ ಅಡ್ವೆಂಚರ್ ವಿತ್ ದ ಪೆನ್ಸಿಲ್ ಆಫ್ಟರ್ ದ ದಟ್ ಈವೆಂಟ್ ಅಂದರೆ ಆ ಲಾಂಗ್ಲಿ ಅತ್ಯಂತ ಅಲ್ವಾ ಲಾಂಗ್ ಇದ್ದಂಥ ಮೆಥೈನ್ ಆಫ್ ದ ಸ್ಟೋರಿ ದೊಡ್ಡ ದೊಡ್ಡ ಅಂದರೆ ಒಂದು ದೊಡ್ಡ ವಿರಾತ್ಮಕವಾದ ಕಥೆಯನ್ನು ಓದ್ಕೊಂಡಿದ್ದೆ ಇವರ ಜೀವನದಲ್ಲಿ ದೊಡ್ಡ ಒಂದು ವಿರಾತ್ಮಕ ಕಥೆಯನ್ನು ಸಹ ನನ್ನ ಹೊಂದಿರುವಂಥ ಒಂದು ಮಹಿಳೆ ಆಗಿದೆ. ಐ ವಾಸ್ ಬಾಲನ್ ಪಾರ್ಟ್ ಆಫ್ ಎ ಪೊಲೀಸ್ ಫ್ಯಾಮಿಲಿ ಬ್ರಾಟರ್ ನೋಡಿ ಐ ವಾಸ್ ಎ ಬಾಲನ್ ಪಾರ್ಟ್ ಆಫ್ ಎ ಪಾಲ್ಚನ್ಸ್ ಪಾಲ್ಚನ್ಸ್ ಹಿಮಾಚಲ್ ಪ್ರದೇಶ್ ಅಲ್ಲಿ ಫ್ರಮ್ ದ ವೆರಿ ಬಿಗಿನಿಂಗ್ ಐ ಹ್ಯಾವ್ ಎ ಎಕ್ಸ್ಪೀರಿಯನ್ಸ್ ಆಫ್ ಆರ್ಟ್ಸ್ ಆರ್ಟ್ಸಿಪ್ ಆಫ್ ಲೈಫ್ ಐ ವಾಸ್ ಎ ಓನ್ಲಿ 11 ವೆನ್ ಎ ಲಾಸ್ಟ್ ಮೈ ದ ಮದರ್ಸ್ ಅಂಡ್ ಬಿಫೋರ್ ಎ ಐ ಕುಡ್ ಗೆಟ್ ಯೂಸ್ ಟು ದ ಪರ್ಸನ್ ದ ಕ್ಲೋಸೆಸ್ಟ್ ಟು ಮೀ ದ ನಾಟ್ ಬಿಂಗ್ ದ ಅಲೋನ್ ಐ ಲಾಸ್ಟ್ ಮೈ ದ ಎಲ್ಡರ್ ಬ್ರದರ್ ಟು ದೀಸ್ ಆರ್ ಎಕ್ಸ್ಪೀರಿಯನ್ಸಸ್ ಯಾವ ಲೆಫ್ಟ್ ಟು ದ ಪ್ರಪಲ್ ದ ಇಂಪ್ಯಾಕ್ಟ್ ಆನ್ ಮೀ ನಾಟ್ ಮೆನಿ ಪೀಪಲ್ ನೌ ದಟ್ ಬಿಫೋರ್ ದ ಮೌಂಟೇನ್ ಥಿಂಗ್ ಹ್ಯಾಪನ್ ಟು ಮೀ ಐ ವಾಸ್ ಎ ಡೀಪ್ಲಿ ಇಂಟ್ರೆಸ್ಟೆಡ್ ಆಫ್ ದ ಸೈಕಲಿಂಗ್ ಸ್ಕೈಲಿಂಗ್ ಸ್ಕೈ ಸ್ಕೈ ಅಂಡ್ ಎ ಅಂಡ್ ದಟ್ ಐ ಹ್ಯಾವ್ ಬೀನ್ ಎ ರೆಗ್ಯುಲರ್ ಅಟ್ ನ್ಯಾಷನಲ್ ಸಿನ್ಸ್ ಆಫ್ 1989 ಸ್ಟಿಲ್ ಪಾರ್ಟಿಸಿಪೇಟ್ ಐ ಹ್ಯಾವ್ ಈವನ್ ಒನ್ ಆಫ್ ದ ವೇರಿಯಸ್ ಆಫ್ ಮೆಡಲ್ಸ್ ಆಫ್ ನ್ಯಾಷನಲ್ ಅಂಡ್ ಇಂಟರ್ನ್ಯಾಷನಲ್ ಲೆವೆಲ್ಸ್ ಆಸ್ ಫಾರ್ ಎ ಟೇಕಿಂಗ್ ಆಫ್ ದ ಚಾಲೆಂಜ್ ಆಫ್ ಆಫ್ಟಿ ಆಫ್ ಮೌಂಟೇನ್ಸ್ ಐ ವಾಂಟ್ ಟು ದ ಡಿಫಿಕಲ್ಟ್ ಆಫ್ ಡಿಸಿಷನ್ಸ್ ಬಿಕಾಸ್ ಫ್ರಮ್ ಮೈ ವೆರಿ ಚೈಲ್ಡ್ಹುಡ್ ಐ ಹ್ಯಾವ್ ಬೀನ್ ಪ್ಯಾಷನೇಟೆಡ್ ಬೈ ದ ಗ್ರ್ಯಾಂಡ್ ಗ್ರ್ಯಾಂಡೂರ್ ಆಫ್ ದ ಸ್ನೋ ಕ್ಲಾಡ್ ದ ಪೀಕ್ ಆಫ್ ದ ಹಿಮಾಲಯಸ್ ಬ್ಯೂಟಿಫುಲ್ ಮೌಂಟೇನ್ಸ್ ಪೀಕ್ಸ್ ಆಫ್ ಸರೌಂಡೆಡ್ ಬೈ ಹೋಮ್ ಇನ್ ವಾಲ್ಚನ್ಸ್ ಎವ್ರಿ ಮಾರ್ನಿಂಗ್ ವೆನ್ ಐ ವಾಕ್ ಅಪ್ ಟು ದೇ ರಿವರ್ ದ ಫಸ್ಟ್ ಥಿಂಗ್ ದಟ್ ಐ ಸಾ ಬಟ್ ಅರ್ಜ್ ಟು ಕೈನ್ ವಿ ದೋಸೆ ಪೀಕ್ ಅಂಡ್ ಸೇವಿಯರ್ಸ್ ಅಂಡ್ ಸೇವರ್ ದ ಬೀಪ್ ಟಾಕಿಂಗ್ ಯು ಫ್ರಮ್ ದ ಟಾಪ್ ಆಫ್ ದ ಪರ್ಸನ್ಸ್ ದಟ್ ಐ ಟುಕ್ ದ ಮೌಂಟೇನರಿಂಗ್ ವಿತ್ ಎ ಜೀಲ್ ಆಫ್ ಅಂಡ್ ಆ್ಯಂಡ್ ಮೈ ಡಿಸೈ ಗ್ರವ್ ಆಲ್ ದ ಮೋರ್ ವೆನ್ ಐ ಕ್ಯಾನ್ ಟು ನೌ ಅಬೌಟ್ ದ ನ್ಯೂಲಿ ಆಪನ್ ಅಂಡ್ ಮೌಂಟೇನರಿಂಗ್ ಆಫ್ ಇನ್ಸ್ಟಿಟ್ಯೂಟ್ ಇನ್ ಮನಾಲಿ ಅಂಡ್ ದ ವೇರಿಯಸ್ ಆಫ್ ದ ಟ್ರೈನಿಂಗ್ ಕೋರ್ಸಸ್ ಬೀಂಗ್ ದ ಕಂಡಕ್ಟೆಡ್ ಡೇ ಐ ವಾಸ್ ಜಸ್ಟ್ 16 ಅಟ್ ದ ಟೈಮ್ ಬಟ್ ಸೀಯಿಂಗ್ ಮೈ ದ ಡೆಟರ್ಮಿನೇಷನ್ಸ್ ಅಂಡ್ ಒನ್ ಥ್ರೀ ಟ್ರ್ಯಾಕ್ ಮೈಂಡ್ ಈಚ್ ಆಫ್ ದ ಮೈ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಸ್ ಟುಡ್ ಬೈ ದ ಅಂಡ್ ಎನ್ಕರೇಜ್ ಮೀ ಟೇಕ್ ಅಪ್ ದ ಬೇಸಿಕ್ ಮೌಂಟೇನರಿಂಗ್ ಕೋರ್ಸ್ ಇನ್ ಆಟ ಮನಾಲಿ 1991 ಇಟ್ ವಾಸ್ ಎ ಅಗೈನ್ ಮೈ ಡೆಟರ್ಮಿನೇಷನ್ ಅಂಡ್ ಆಲ್ ವರ್ಕ್ ದಟ್ ಸಾ ಎ ಐ ಆಮ್ ಸ್ಕೋರಿಂಗ್ ಎ ಗ್ರಾಡ್ಸ್ ಬಟ್ ಮೋರ್ ದ್ಯಾನ್ ದಟ್ ವಾಟ್ ಗೇವ್ ಮೀ ಇಮೇಜಿನೆಸ್ ಆಫ್ ಸ್ಯಾಟಿಸ್ಫ್ಯಾಕ್ಷನ್ಸ್ ವಾಸ್ ಮೈ ನೇಮ್ ಬಿಹಿಂಗ್ ದ ಕ್ಲಿಯರ್ For an All India aspirations to Mount Everest, seeing my name on the list was like a dream come true. It was a moment I had been waiting for since childhood for the final selections. However, we made there the successful exploration of different mountains. After the completions, after the completions of the course
completes computations, completes the essence of the course. I was assured of a place in a team. I climbed the Mount Everest May 10th, 1993, and became the youngest woman in the world of yoga achieved to the Havesham the peak, scaling the world's the highest peak. I had turned to the 19, suddenly I had been the whole world of at my feet of literally. And the Yupam above the something that only the Everesters will understand, but perhaps not be able to fully describe. It was much more with talkings than I could ever imagine. The entire the national state of ours, and I have been the best arrived to with nothing the comfort of the experiences of seeing that view. Yes, totally mountaineering being the out spot, the planting the thought about the castle of my mind, maybe we was the zeal for the work and scaling the feet of the second nature to me. I was very determined and was willing to go to any lengths, lengths go to the achieve my goal. When I come to our work, I have never been scared. For sincerely and responsibilities, I am not to circus. I had the early hardship of life and helped me realize that success always follows and hard and reductions in my height. In my quest for the Everest, I used to the practice for 4 hours daily. More than to the physically or mentally problems, my biggest of the headaches was the financial situations. When I was getting to ready to the finals, final partners of my father was a bedridden and a lot money and a lot of money was needed for his specific amounts. It was the which was the really big for me, yet I never to sense of considered leaving the spot. Besides the mountaineering, I love to listen to the music and especially old Hindi songs. Lost by your father, you were and half our the scalings me ever was a currently teaching mountaineering at the Institute of World. I learned to the tops myself. I would like my children to take up the adventures, the sports related thing or the buildings. They are the buildings. Okay. Here are the kind of those. Just a difficult source for the game. Tumne nage yeltini upload he was telling that these are difficult source. All the students. I think one is Sumit is the highest point of all. Better than the Yetaravaranta Pudi. Scale and Mele time up at the scale and Mele Hatturu. Mele Hatturu and the time up at the next Saga. A long details the story. Dotta Yuratmaka Katayana. Saga means after Yuratmaka. This Saga. Next. Hardships work and conditions of the difficult of behavior. Jivanadalli sahisalu sadhyavadanta kashta atyanta hardshipana kashtavanna aayitu. Impact effect anta parinama. Skiing the spot on ice ondu gedeya mele odvanta athavanna skiing anthare ikkatte. Lofty beautiful anta lofty nature sundaravada. Okay, passionate andre ಲಾಲ್ಟಿ ಬ್ಲೂ ರೇಟ್ ಅಂದರೆ ಅತ್ತೆ ಆಗಿದೆ ಮನಮೋಹಕ ಆಕರ್ಷ್ಯವಾದ ಅವಕಾಶ ಅಂದರೆ ಮನಮೋಹಕ ಆಕರ್ಷ ನೆಕ್ಸ್ಟ್
ಗ್ರ್ಯಾಂಡ್ಯೂರ್, ಗ್ರ್ಯಾಂಡ್ಯೂರ್ ಅಂದ್ರೆ ಸ್ಪೆಂಡರ್, ಮೆಜೆಸ್ಟಿ, ಮಹಾ ಮುನಿ, ಮಹಾ ವೈಭವ, ಗಾಂಭೀರ್ಯ. ಶಿವೇ ಎಕ್ಸ್ಪೀರಿಯನ್ಸ್ ಅಂದ್ರೆ ಎಂಜಾಯ್, ಅನುಭವಿಸು, ಆನಂದಿಸು. ಜೀವ್ ಜೀನ್ ಅಂದ್ರೆ ಆನೆ ಉತ್ಕಟವಾದ ಆಸೆ. ಡಿಟರ್ಮಿನೇಷನ್ಸ್ ಫ್ರಮ್ ದ ಡಿಸಿಷನ್ ದೃಢದಿದ್ದಾರ. ಎನ್ಕರೈಜ್, ಇನ್ಸ್ಪೈರ್, ಪ್ರೋತ್ಸಾಹಿಸು. ನೆಕ್ಸ್ಟ್ ಇಮ್ಮೆನ್ಸಿ ಗ್ರೇಟ್ ಅಪರಾಧ, ಅಪರವಾದ ಅವಳಿ ಒಂದು ಅಪಾರವಾದ. ನೆಕ್ಸ್ಟ್ ಅದೇ ರೀತಿ ಎಕ್ಸ್ಪೆಕ್ಟೇಷನ್ಸ್, ಎಕ್ಸ್ಪೆಕ್ಟೇಷನ್ಸ್ ಮೀನ್ಸ್ ಅಲ್ಲಿ ಮೀನ್ಸ್ ಅಲ್ಲಿ ಆ್ಯಂಡ್ ಆರ್ಗನೈಸರ್ಸ್, ಆರ್ಗನೈಸ್ ಆ ಜರ್ನಿ ವಿತ್ ಪರ್ಪಸ್ ಸ್ಕೇಲಿಂಗ್ ಅಂತ ಅಂದರೆ ಹತ್ತು ಆರ್ಗನೈಸ್ ಅಂದರೆ ಹತ್ತು ಅಂದರೆ ಎವರೆಸ್ಟ್ ಮೌಂಟನ್ನ ಹತ್ತೆ ಹತ್ತು ಅಲ್ಲಿ ಆರ್ಗನೈಸ್ ಮಾಡು. ನೆಕ್ಸ್ಟ್ ಅವರಿಗೆ ಒಂದು ಆರ್ಗನೈಸ್ ಮಾಡುವಂಥ ಪರ್ಪಸ್ ಆಗಿ ಅವ್ರಿಗೆ ಆರ್ಗನೈಸ್ ಮಾಡುವಂಥ ಒಂದು. ಹಾಂ, ನೆಕ್ಸ್ಟ್ ಅವೇ ಸಂಪೀಟ್ ಅಂದರೆ ಮೀನ್ಸ್ ಅಂದರೆ ನಂಬದ ಅಸಾಧ್ಯವಾದ ವೈಯಾರಿಕ ಸಾಹಸವನ್ನ ಅವೇ ಸಮರ್ಥ ಪೀಟ್ ಅಂದರೆ. ಪೀಟ್ ಟಾಕಿಂಗ್ ಅಂದರೆ ಅತ್ಯಂತ ಆಶ್ಚರ್ಯಕರವಾದ ಮೃದಾಲದಲ್ಲಿ ಬರುವಂಥ ಒಂದು ಆಸೆ ಆಗ್ತದೆ. ಪೀಟ್ ಟಾಕಿಂಗ್ ಅಂಡ್ ಸಿನ್ಸಿಯಾರಿಟಿ, ಸಿನ್ಸಿಯಾರಿಟಿ ಅಂದರೆ ಪ್ರಾಮಾಣಿಕವಾಗಿರ್ಬೋದು. ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ಅಲ್ವಾ. ನೆಕ್ಸ್ಟ್ ಪಾರ್ಟ್ನರ್. ನೆಕ್ಸ್ಟ್ ಫ್ರೆಂಟ್ ಇಯರ್ಸ್ ಅಂದರೆ ದೇಶಗಳ ಮಧ್ಯೆ ಇರುವಂಥ ಗಡಿ. ಈ ಫ್ರೆಂಟ್ ಅಲ್ಲಿ ಫ್ರಂಟ್ ಇಯರ್ಸ್ ಅಂದರೆ ದೇಶಗಳ ಮಧ್ಯೆ ಇರುವಂಥ ಗಡಿಯನ್ನು. ಬೆಡ್ ರೀಡನ್ಸ್ ಅಂದರೆ ಕಾಯಿಲೆಯಿಂದ ಹಾಸಿಗೆ ನಿಲ್ಲುವುದನ್ನು ಬೆಡ್ ರೀಡನ್ ಅಂತೇಳಿ ಅಲ್ವಾ. ನೀವು ಸೋಮನಿ ಫಾದರ್ಸ್, ಪೇರೆಂಟ್ಸ್, ಬ್ರದರ್ಸ್ ಇವೆಲ್ಲ ಹೌಸ್ ಅಲ್ಲಿ ಬೆಡ್ ರೀಡನ್ಸಿಂದ ಸಮಾಪ್ತ ಅಲ್ವಾ. ಕಿಲ್ಸ್ ಅಲ್ಲಿ ಕರಿತೀವಲ್ಲ ಅದರಲ್ಲಿ ಅಲ್ವಾ. ಸೇಮ್ ಟು ಟೀಚ್ ಲೆಸನ್ ಅಲ್ವಾ. ಸೇಮ್ ಡಿಸ್ಕ್ರೈಬ್ ಟು ದ ದಿಸ್ ಲೆಸನ್ ಆಲ್ ದ ಸ್ಟೂಡೆಂಟ್ಸ್ ದ ಫಾಲೋ ದ ಅಬ್ಜರ್ವ್ ದ ಹಿಮ್ ದ ಲೆಸನ್ ಫ್ರೀ ಎಟ್ ಡಿಗ್ಗಿ ರಾಮ ವಾಸ್ ಎ ಸ್ಕೇಲ್ ಹತ್ತಂದರೆ ಮೈಂಡ್ ಮೈಂಡ್ ಟು ರೆಸ್ಟ್ ಇನ್ 1993 ಜಸ್ಟ್ ವೆರಿ ವಾಸ್ ಎ 19 ಅಂದರೆ ಡಿಗ್ಗಿ ರಾಮ ಅಂತೇಳಿ ಮತ್ತೆ 19 ಅಲ್ವಾ. ಇಲ್ಲಿ 1930 ಅವಳು ಹೇಳ್ತಾರೆ ಮೌಂಟ್ ಎವರೆಸ್ಟನ್ನು ಹತ್ತಾರೆ. ಇದೇ ಇಲ್ಲಿ ಅಂಡ್ ಬಿಕಮ್ ಎ ಯಂಗೆಸ್ಟ್ ವುಮೆನ್ ಟು ಡೂ ಸೋ ಅಂತ. ಇಲ್ಲಿ ಪ್ರಪಂಚದಲ್ಲಿ ಅತ್ಯಂತ ಮೌಂಟೇನ್ ಅತ್ಯಂತ ಚಿಕ್ಕ ವಯಸ್ಸಿನ ಮಹಿಳೆ ಬಾಲ ನೀವೇ ಬಟಕ್ ಟು ದ ಹಿಮಾಚಲ್. ಅವ್ರು ಹುಟ್ಟಿದ್ದು ಹಿಮಾಚಲ್ ಪ್ರದೇಶ, ಬೆಳೆದಿದ್ದು ಸಹ ಅಲ್ಲೇ ಮರೌಲಿಯಲ್ಲಿ ಅಲ್ವಾ. ಆದರೆ ಶ್ರೀ ಮೋಡ ಪ್ರಸಿದ್ಧ ಎಬೌಟ್ ರೀಚ್ ದ ಸಮಿಟೆಡ್ ಹೈಯೆಸ್ಟ್ ಪಾಯಿಂಟನ್ನು ಹತ್ತಾರೆ ಅಲ್ವಾ. ಅದೇ ಪ್ರಪಂಚದ ಅತ್ಯಂತ ಶಿಖರ ದೊಡ್ಡ ತುಡಿಯಾದಂಥ ಪೀಕ್ ಆದಂಥ ಹಿಮಾಚಲ್ ದೊಡ್ಡ ಅತ್ಯಂತ ಸುತ್ತ ಸಿಗೋದಕ್ಕೆ ಹತ್ತಾರೆ. ಕ್ರಮಸ್ಥಾನಿ ಸಗಾ ಅಲ್ಲಿ ಅದರಲ್ಲಿ ಸ್ಟೋರಿಯನ್ನ ದೊಡ್ಡ ಒಂದು ಕಥೆಯನ್ನು ಬಗ್ಗೆ ಅಡ್ವೆಂಚರ್ ಆಗ್ತಾಂತ ಈ ಬಗ್ಗೆ ಅವ್ರು ಬೆಳೆದಂಥ ಅವಳೆಲ್ಲಂಥ ಚಟುವಟಿಕೆಗಳು ಘಟನೆಗಳ ಬಗ್ಗೆ ಅವಳೇ ಒಂದು ಈ ಕಥೆಯನ್ನು ದೊಡ್ಡ ಒಂದು ಸ್ಟೋರಿಯನ್ನಾಗಿ ಬರೆದಿರ್ತಾರೆ ಅವಳೇ ಬರ್ತಾರೆ. ನೆಕ್ಸ್ಟ್ ಆ ಸ್ಟೋರಿಯೇ ಇದು ನೋಡಿ ಐ ವಾಸ್ ಬಾಲ್ನೇ ಬಟ್ ಅಪ್ ಟು ಪಾಲ್ಚನ್ ಅಲ್ಲಿ ಪಾಲ್ಚನ್ ಅಂತಲಿ ಅಲ್ವಾ. ಅವಳೇ ಬೆಳೆದಿದ್ದು ಪಾಲ್ಚನ್ನಲ್ಲಿ ಹುಟ್ಟಿದ್ದು ಸಹ ಅಲ್ಲೇ ಪಾಲ್ಚನ್ನಲ್ಲಿ ಹಿಮಾಚಲ್ ಪ್ರದೇಶ ಅಲ್ವಾ. ಅಟ್ ಹಿಮಾಚಲ್ ಪ್ರದೇಶ ಈಗಿನ ಹಿಮಾಚಲ್ ಪ್ರದೇಶ ಇದೆಯಾ ಅಲ್ಲಿ ಪಾಲ್ಚನಲ್ಲಿ ಇಟ್ಟಿದ್ದು. ಹಾಂ, ಇಟ್ಟಿದ್ದು ಫ್ರಮ್ ಎ ವೆರಿ ಬಿಗಿನಿಂಗ್ ಪಾಪದಲ್ಲಿ ಐ ಹ್ಯಾವ್ ಎಕ್ಸ್ಪೀರಿಯನ್ಸ್ ಟು ದ ಹಾರ್ಡ್ಶಿಪ್. ಭಾಳ ಪ್ರಾರಂಭ ಜೀವನದಲ್ಲಿ ಅತ್ಯಂತ ಕಷ್ಟಪಟ್ಟು ಕೆಲಸ ಮಾಡಿ ಮತ್ತು ಭಾಳ ಕಷ್ಟವನ್ನು ಅನುಭವಿಸ್ತಾರೆ ಅಲ್ವಾ. ಭಾಳ ಕಷ್ಟವನ್ನು ಅನುಭವಿಸ್ತಾರೆ. ಆ್ಯಂಡ್ ಐ ವಾಸ್ ಬಿಂಗ್ ಅತ್ಯಂತ ಕಷ್ಟ. ಈಗ ಐ ವಾಸ್ ಓನ್ಲಿ 11 ವರ್ಷ ಲಾಸ್ಟ್ ಆಗ್ಬೋದು ಅಂದರೆ 11 ವರ್ಷ ಇದ್ದಾಗ ಅಲ್ಲಿ ತಾಯಿಯನ್ನು ಕಾಪಾಡ್ತಾರೆ. ಕೇವಲ 11 ವರ್ಷ ಇದ್ದಾಗ ತನ್ನ ತಾಯಿಯನ್ನು ಲಾಸ್ಟ್ ನೋಡಿ ಲಾಸ್ಟ್ ಮೈಕ್ ಹೋದ ಅಂತ ನೋಡಿ ಓನ್ಲಿ ದ 11 ಅಂತಾರೆ. ಐ ಕುಡ್ ಗೆಟ್ ಯೂಸ್ ಟು ವಿ ದ ಪರ್ಸನ್ಸ್ ಆಫ್ ಕ್ಲೋಸೆಸ್ಟ್ ಟು ನಾಟ್ ಬಿಂಗ್ ದ ಅರೌಂಡ್. ಇಲ್ಲಿ ಐ ಕುಡ್ ಗೆಟ್ ಎ ಯೂಸ್ ಟು ದ ಪರ್ಸನ್ ಕ್ಲೋಸೆಸ್ಟ್ ಟು ನಾಟ್ ಬಿಂಗ್ ದ ಅರೌಂಡ್. ಅಲ್ಲಿ ಅವರಿಗೆ ಬೆರೆದು ಹೇಳೋದಕ್ಕೆ ಅರೌಂಡ್ ಯಾರಿಲ್ಲ. ಲಾಸ್ಟ್ ಮೈ ಎಲ್ಲರ್ ಪರ್ಸನ್ಸ್ ಕೋಲೆಸ್ಟ್ ಇನ್ ನಾಟ್ ಟು ಬಿಗಿಂದ ಅಂದರೆ ಅಲ್ಲಿ ಲಾಸ್ಟ್ಗೆ ಮೈ ಎಲ್ಲರ್ ಎಲ್ಲರನ್ನು ಸಹ ಕಲ್ಕೊತಾರೆ. ದೊಡ್ಡ ಅಣ್ಣನನ್ನು ಸಹ ಅಲ್ಲಿ ಕಲ್ಕೊತಾರೆ. ಅದೇ ರೀತಿ ಕಲ್ಕೊತಾಗೆ ದ ಎಕ್ಸ್ಪೀರಿಯನ್ಸ್ ಆಫ್ ಐ ಹ್ಯಾವ್ ಲೆಫ್ಟ್ ಟು ದ ಪ್ರಪಂಡ್ ಆಫ್ ಇಂಪ್ಯಾಕ್ಟ್ ಟು ಅನ್ ಮೀ ಇವೆಲ್ಲ ದೊಡ್ಡ ಪರಿಣಾಮವನ್ನು ಬೀಳ್ತವೆ ಎಸ್ಪೆಷಲಿ ಜೀವನದಲ್ಲಿ. ನಾಟ್ ಓನ್ಲಿ ಮಾಟ್ ಮೆನಿ ಆಫ್ ಪೀಪಲ್ ನೌ ದ ಪೀಪಲ್ ಆಫ್ ಮೌಂಟೇನರಿಂಗ್ ಹ್ಯಾಪನ್ ಟು ಮೀ. ಅವರಿಗೆ ಹಲವಾರು ಜನ ಮೌಂಟೇನರಿಂಗ ಬರ್ತಿದೆ ಪ್ರಪಂಡದಲ್ಲಿ ಅದೊಂದು ಅವಳಿಗೆ ಅಲ್ವಾ. ಅದರಿಂದ ಇಂಪ್ಯಾಕ್ಟ್ ಅವಳಿಗೂ ಸಹ ಅದ ಮೇಲೆ ಪರಿಣಾಮವನ್ನು ಬೀರ್ತದೆ ಪ್ರಪಂಡ. ಅಂದರೆ ನಾಟ್ ಮೆನಿ ಪೀಪಲ್ಸ್ ನೌ ದ ಪೀಪಲ್ ದ ಮೌಂಟೇನಿಂಗ್ ಹ್ಯಾಪನ್ ಆಶ್ಚರ್ಯ ಆಗ್ತದೆ. ಐ ವಾಸ್ ಡೀಪ್ಲಿ ಇಂಟ್ರೆಸ್ಟೆಡ್ ಆಫ್ ಆಸ್ಕಿಂಗ್
ಸ್ಕಿಲ್ಲಿಂಗ್ ಅಲ್ವಾ, ಅಲ್ಲಿ ಭಾಳ ಹತ್ತುವುದು ನನಗೆ, ಹತ್ತು ಟ್ರೈ ಮಾಡಿದವ್ರಿಗೆ ಒಂದು ಕೌಶಲ್ಯವನ್ನು ಬೆಳೆಸ್ಕೊಟ್ರೆ ಹಾಗಾಗಿದ್ದಾಗ ಅದು ಅಯಾವೇ ರೆಗ್ಯುಲರ್ ಟು ದ ನ್ಯಾಷನಲ್ ಸೈನ್ಸಸ್ ಆ್ಯಂಡ್ ಸೈನ್ಸಸ್ ನ್ಯಾಷನಲ್ ಸೈನ್ಸ್ 1980 ಫಿಲ್ಮ್ ಪಾರ್ಟಿಸಿಪೇಟ್ ಹಾಗೂ ರಾಷ್ಟ್ರೀಯ ಒಂದು ಸ್ಪರ್ಧೆಯಲ್ಲಿ ಮೊದಲಿಗೆ ಅಥವಾ ರಾಷ್ಟ್ರೀಯ ಸ್ಪರ್ಧೆಯಲ್ಲಿ 1989 ಭಾಗವಹಿಸ್ತಾರೆ ಅಲ್ವಾ. ಅಯ್ಯೋ ಯಾವಾಗ ವೇರಿಯಸ್ ಆಫ್ ಮೆಡಲ್ಸ್ ಅವಾಗ ಭಾಗವಹಿಸಿ ಹಲವಾರು ಮೆಡಲ್ಗಳನ್ನು ಪಡೀತಾರೆ ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಲವು ಮೆಡಲ್ಗಳನ್ನು ಈ ರಾಕ್ಗಳನ್ನು ತಗೊಳ್ಳಿ ಕಲ್ಲುಗಳನ್ನು ತಗೊಳ್ಳಿ ಕೆಲವು ಮೆಡಲ್ಗಳನ್ನು ಪಡೀತಾರೆ. ಯಾಕೆಂದರೆ ಅಟ್ಯಾಕಿಂಗ್ ಟು ಅಪ್ ದ ಚಾಲೆಂಜ್ ಟು ಅಪ್ ದ ಲಾಫ್ಟಿ ಅಪ್ ದ ಮೌಂಟೇನ್ಸ್ ಅಲ್ವಾ. ಅದಕ್ಕೆ ಮಾತಾಡ್ತಾ ಒಂದು ಚಾಲೆಂಜ್ ಆಫ್ ದ ಲಾಫ್ಟಿ ಆಫ್ ಮೌಂಟೇನ್ಸ್ ಅಂದರೆ ಬ್ಯೂಟಿ ಆ ಮೌಂಟೇನ್ ಬಗ್ಗೆ ಒಂದು ಸುಂದರತೆ ಬಗ್ಗೆ ಐ ವಾಂಟ್ ಟು ಡಿಫಿಕಲ್ಟ್ ಆಫ್ ಡಿಸಿಷನ್ಸ್ ಬಿಕಾಸ್ ಫಾರ್ ಮೈ ಆರ್ ವೆರಿ ಚೈಲ್ಡ್ ಹುಡ್ ಅಲ್ವಾ. ಮತ್ತು ಐ ವಾಂಟ್ ಏನ್ ಡಿಫಿಕಲ್ಟ್ಸ್ ಆಫ್ ಡಿಸಿಷನ್ಸ್ ಅವಳ ಆ ಒಂದು ಡಿಸಿಷನ್ ತೀರ್ಮಾನವನ್ನು ಮಾಡಿದ್ರೆ ಫ್ರಮ್ ವೆರಿ ಚೈಲ್ಡ್ ಹುಡ್ಲಿ ಚಿಕ್ಕವಳಿದ್ದಾಗಲೇ ಒಂದು ಡಿಫಿಕಲ್ಟ್ ಆದಂಥ ಕಷ್ಟವನ್ನು ಹತ್ತಬೇಕು ಅಂತೇಳಿ ಒಂದು ಡಿಸಿಷನ್ ಒಂದು ಡಿಸಿಷನ್ ಅದನ್ನು ತೆಗೆದುಕೊಳ್ತಾರೆ ತಿಂತಾರೆ. ನೆಕ್ಸ್ಟ್ ಪ್ಯಾಸನೇಟ್ ಅಟ್ರಾಕ್ಟಿವ್ ಆಗಿ ನಾನು ಐ ಆರ್ ಬಿಂದ ಅಟ್ರಾಕ್ಟ್ ಮೌಂಟೇನ್ಗಳನ್ನು ಅಥವಾ ಅಟ್ರಾಕ್ಷನ್ ಆಗಿ ದ ಗ್ಯಾಂಡ್ಯೂಸ್ ಮಹಾವೈಭವದಿಂದ ನಾವು ಸ್ನೌ ಆ್ಯಂಡ್ ಗ್ಲ್ಯಾಡ್ ಟು ಬಿ ಕಮ್ ದ ಹಿಮಾಚಲ. ಅದಕ್ಕೆ ಅದರಿಂದ ಅಂಥ ಹಿಮಾಲಯದಲ್ಲಿರುವಂಥ ಪ್ರದೇಶವನ್ನು ಸುಂದರತೆಯಿಂದಾಗಿ ಅಟ್ರಾಕ್ಟ್ ಆಗಿ ಅಲ್ಲಿ ಮಹಾ ಒಂದು ವೈಭವವನ್ನು ಕಂಡು ಅಲ್ಲಿ ಸ್ನೌ ಗ್ಲ್ಯಾಡ್ ದ ಪೀಕ್ ಅಥವಾ ಶಿವ ಆ ಚಿಗರದ ಮೇಲೆ ಇರುವಂಥ ಆ ಒಂದು ಸ್ನೌ ಅಂತ ಹಿಮಾಲಯ ಈ ಇದರಲ್ಲಿ ಆಡೋದು ಹಿಮಾಚಲದಲ್ಲಿ ಅದನ್ನು ನೋಡಿ ಬಹಳ ಸಂತೋಷವನ್ನು ಮಾಡಿ ಅಲ್ಲೇ ಆಡೋದಕ್ಕೆ ಕಾಣಬರ್ತದೆ. ಬ್ಯೂಟಿಫುಲ್ ಮೌಂಟೇನ್ಸ್ ವಾಸ್ ಪೀಕ್ಸ್ ಅರೌಂಡೆಡ್ ಬೈ ಓಮ್ ಟಿಪಾಲ್ ಚಂದ್ ಅಲ್ಲಿ ಸುತ್ತ ಬೆಳೆ ಬೆಳೆ ಸಿಕ್ಕೋದಿಂದಲೇ ಆ ಸುತ್ತಮುತ್ತ ಆ ಬ್ಯೂಟಿಫುಲ್ ಮೌಂಟೇನ್ಗಳು ಸುತ್ತಮುತ್ತ ನೋಡಿ ಎಲ್ಲಿ ನೋಡಿ ಸಹ ಆ ಮೌಂಟೇನ್ಗಳು ನೋಡೋದಕ್ಕೆ ಅತ್ಯಂತ ಸಂತೋಷವಾದ ಅಲ್ವಾ. ನೋಡಿದ್ರೆ ಇದು ವೆರಿ ಮಾರ್ನಿಂಗ್ ವೆನ್ಯೂ ವಾಸ್ ಪಾಕ ಯಾವಾಗಲೂ ಅವಳು ಅಕ್ಕ ಬದಬೇಕಾದ್ರೆ ಆ ಮೌಂಟೇನ್ಗೆ ಮೇಲೆ ಹೋಗ್ಬೇಕಾಯ್ತು ಬರಲೇಬೇಕಾಯ್ತು ಅಲ್ವಾ ಅಲ್ವಾ. ಅದನ್ನ ಅಂದರೆ ವೇದಿಯ ಮೂಲಕ ಫಸ್ಟ್ ಥಿಂಗ್ ದಟ್ ಐ ಸಾ ಅಲ್ವಾ. ಅದು ಸಹ ನೋಡ್ತಾ ನೋಡ್ತಾ ಅದು ಅವರಿಗೆ ಒಂದು ಜೀವನದಲ್ಲಿ ಒಂದು ಉತ್ಸಾಹವನ್ನು ಉಂಟು ಮಾಡ್ತದೆ. ದ ಫಸ್ಟ್ ಜಾಬ್ ಪ್ಲಾನ್ ಟು ದ ಪೀಕ್ ಸೇವಾ ಪೀಕ್ ಟೇಕಿಂಗ್ಸ್ ಅಲ್ವಾ ಅನುಭವಿಸಿದ ಆನಂದವನ್ನು ಫಸ್ಟ್ ಜಾಬ್ ದ ಕ್ಲೈಂಟ್ ಜೀವನದಲ್ಲಿ ಯಾವಾಗಲೂ ಸಹ ದೋಸ್ ದ ಪೀಕ್ಸ್ ಆಫ್ ದ ಸೇವಾ ಅನುಭವಿಸಿದ ಬರೀ ಆನಂದಿಸಿದ ಅದು ಹತ್ತುವಂತ ಅದರ ಅನುಭವ ಮತ್ತು ಅನುಭವ ಅನುಭವ ಉಲ್ಲಾಸಭರಿತವಾಗಿ ಯು ಫ್ರಮ್ ದ ಟಾಪ್ ಆಫ್ ದಿಸ್ ರೀಸನ್ ಅಂಡ್ ಟುಕ್ ದ ಮೌಂಟೇನಿಂಗ್ ವಿತ್ ದ ಜೀ ಅದನ್ನು ನೋಡಿ ಆ ಹತ್ತು ವರ್ಷ ನೋಡಿ ಭಾಳ ಉತ್ಸವವನ್ನು ಕೊಡ್ತಾರೆ. ಹಾಗೆ ಹ್ಯಾಂಡ್ ಅಂಡ್ ಮೈ ವಿಷನ್ಸ್ ಗೇವ್ ಆಲ್ ಮೋರ್ ದ್ಯಾನ್ ಹೀಗೆ ಅವರ ಆಸೆಗಳು ಆಲ್ ಮೋರ್ ದ್ಯಾನ್ ವಿತ್ ಕೇಮ್ ಟು ನೌ ಅಬೌಟ್ ಆಫ್ ದ ನ್ಯೂಲಿ ಓಪನ್ ದ ಮೌಂಟೇನಿಂಗ್ ಆಫ್ ದಿಸ್ ಟೂರ್. ಅದಕ್ಕೋಸ್ಕರವಾಗಿ ಅವಳ ಆಸೆಗಳು ಮತ್ತು ಬೆಳೀತಾ ಬೆಳೀತಾ ಹೆಚ್ಚಿಗೆ ಆಗಿ ಐ ಕೇಮ್ ನೌ ಅಬೌಟ್ ದ ನ್ಯೂಲಿ ಓಪನ್ ಅದಕ್ಕೋಸ್ಕರ ಅವಳು ಒಂದು ಮೌಂಟೇನಿಂಗ್ ಇಷ್ಟನ್ನು ಓಪನನ್ನು ಮಾಡಿ ಮೈಸೂರಿಗೆ ಅಂದರೆ ಇಷ್ಟರಿಗೆ ಸೇರ್ತಿ ಇರ್ತಾಳೆ ಅಲ್ವಾ. ಹತ್ತು ಮೌಂಟೇನಿಂಗ್ ಅಟೆಕ್ಟ್ ಆಗಿ ಎಲ್ಲಿ ಹೋಗ್ತಾಳೆ ಬರೀ ವೇರಿಯಸ್ ನ್ಯೂಲಿ ಓಪನ್ ಇರ್ತದ ಹೊಸ ಓಪನ್ ಆದಂಥ ಮೌಂಟೇನಿಂಗ್ ಇನ್ಸ್ಟಿಟ್ಯೂಟ್ ಮನಾಲಿಯಲ್ಲಿ ಓಪನ್ ಆದಂಥ ಹೊಸ ಹೊಸ ಆ ಮೌಂಟೇನಲ್ಲಿ ಇನ್ಸ್ಟಿಟ್ಯೂಟ್ ಅಂತ ಹತ್ತುವಂಥ ಇನ್ಸ್ಟಿಟ್ಯೂಟ್ಗಳಿಗೆ ಹೋಗಿ ಅಲ್ಲಿ ಅಲ್ಲಿಂದ ವೇರಿಯಸ್ ಆಫ್ ಟ್ರೈನಿಂಗ್ ಕೋರ್ಸ್ಗಳನ್ನು ಸೇರಿದೆ ಟ್ರೈನಿಂಗ್ ಕೋರ್ಸ್ಗಳನ್ನು ಮಾಡ್ತಾರೆ ಅಲ್ವಾ. ಇನ್ಸ್ಟಿಟ್ಯೂಟ್ ಹೋಗಿ ಸಂಸ್ಥೆಗಳಿಗೆ ಹತ್ತುವಂಥ ಮೌಂಟೇನಿಂಗ್ ತರಬೇತಿ ಕೊಡುವಂಥ ಕೆಲವು ಹೊಸ ಹೊಸ ಸಂಸ್ಥೆಗಳು ಹುಟ್ಟುವಾದರೆ ಆ ಸಂಸ್ಥೆಗಳಿಗೆ ಹೋಗಿ ಅಲ್ಲಿ ಟ್ರೈನಿಂಗ್ ಕೋರ್ಸ್ಗಳನ್ನು ಮಾಡಿ ಅಂತ ಕಂಡಕ್ಟೇ ಕೆಲವು ಕಂಡಕ್ಟ್ ಮಾಡ್ತಾರೆ. ಐ ವಾಸ್ ಜಸ್ಟ್ 16 ದಟ್ ಟೈಮ್ ದಟ್ ಸೀಯಿಂಗ್ ಮೈ ಡಿಟರ್ಮಿನೇಷನ್ ಅವ್ರು 16 ವರ್ಷ ಇದ್ದಾಗ ತನ್ನ ದೃಢದಿಂದ ಎಲ್ಲ ಸುತ್ತ ಕೊಡ್ತಿದ್ದ ಅಂಡ್ ಕ್ಯಾಟ್ ಮೈಂಡ್ ಅಲ್ವಾ ಒಂದು ಕ್ಯಾಟ್ ಮೈಂಡ್ ಇಂದ ಈಚ್ ಒನ್ ಆಫ್ ಮೈ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಅಂಡ್ ಮೆಂಬರ್ಸ್ ಟುಡ್ ಬೈ ಇಂದ ಅಂಡ್ ಎಂಕರೇಜ್ ಅವನಿಗೆ ಅವ್ರ ಫ್ಯಾಮಿಲಿ ಫ್ಯಾಮಿಲಿಯವ್ರ ಜೊತೆಗೆ ಅವ್ರ ಫ್ರೆಂಡ್ಸ್ಗಳು ಸಹ ಹೆಚ್ಚು ಪ್ರೋತ್ಸಾಹವನ್ನು ಹತ್ತುವುದಕ್ಕೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತಾರೆ ಅಲ್ವಾ. ಎಂಕರೇಜ್ ಟು ಟೇಕ್ ಟು ದ ಅಲ್ವಾ ದ ಬೇಸಿಕ್ ಮೌಂಟೇನಿಂಗ್ ಕೋರ್ಸ್. ಆಮೇಲೆ ಈ ರೀತಿ ಆ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸು ಟುಡ್ ಅಂದರೆ ಎಂಕರೇಜ್ ಟೇಕ್ ಅಪ್ ದ ಅಲ್ವಾ ಟೇಕ್ ಅಪ್ ದ ಬೇಸಿಕ್ ಮೌಂಟೇನಿಂಗ್ ಬೇಸಿಕ್ ಆಗಿ ಅಪ್ಪ ಅವರಿಗೆ ಹತ್ತುವಂತ ಮೊದಲಿಗೆ ಕೆಲವು ಹತ್ತುವಂಥ ಟ್ರೈನಿಂಗಿಗೆ ಆ ಬೇಸಿಕ್ ಮೈಂಟೇನಿಂಗ್ ತರಬೇತಿಯನ್ನು ಕೊಟ್ಟು ಅವಕ್ಕೆ ಎಲ್ಲ ಫ್ರೆಂಡ್ಸ್ಗಳು ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸಹ ಪ್ರೋತ್ಸಾಹದಿಂದಾಗಿ ಮನಾಲಿ 1991 ಇವರ್ ಸೆಕೆಂಡ್ ಟು ಮೈ ಡಿಟರ್ಮಿನೇಷನ್ಸ್ 1991 ಅವರ ಉಳಿದಿದ್ದ
all over the morning and scoring up the I guess best it is a great matter ಅತ್ತುವದರಲ್ಲಿ ಅಲ್ವಾ ರಾಜನಾಥದಲ್ಲಿ ಮೌಂಟನ್ ಎಂಥದ್ರಲ್ಲಿ ಅವಳು ಒಂದು ಮೊದಲೇ ರ್ಯಾಂಕ್ನೆಲ್ಲ ಪಡ್ಕೊತಾಳೆ ಮೊದಲೇ ರ್ಯಾಂಕನ್ನು ಪಡ್ಕೊತಾಳೆ ಬಟ್ ಬಟ್ ಮೋರ್ ದಟ್ ವಾಸ್ ಗೇವ್ ಇಮ್ಯಾಜಿನೆಸ್ ಅಂಡ್ ಸ್ಯಾಟಿಸ್ಫ್ಯಾಕ್ಷನ್ಸ್ ಅವಳಿಗೆ ಅಸಾಧಾರಣ ದಟ್ ಗೇವ್ ದ ಇಮ್ಯಾಜಿನೆಸ್ ಅವಳ ಒಂದು ಅವಳ ಒಂದು ಊಹೆ ಮತ್ತು ಸ್ಯಾಟಿಸ್ಫ್ಯಾಕ್ಷನ್ ಅವಳಿಗೆ ಇರುವಂಥ ಒಂದು ತೃಪ್ತಿ ಮೈ ನೇಮ್ ಬೀಯಿಂಗ್ ದ ಕ್ಲಿಯರ್ ಅವಳ ನೇಮ್ಗಳು ಬಿಗಿನ್ ಮುಂದೆ ಏನಾಗ್ತವೆ ಕ್ಲಿಯರ್ ಫಾರ್ ದ ಆಲ್ ಇಂಡಿಯಾ ಎಕ್ಸ್ಪೆಕ್ಟೇಷನ್ಸ್ ಆಫ್ ಮೌಂಟ್ ಎವರೆಸ್ಟ್ ಆಲ್ ಇಂಡಿಯಾ ಒಂದು ಅದರಲ್ಲಿ ಇಂಡಿಯಾದಲ್ಲಿ ಸೆಲೆಕ್ಟ್ ಆಗ್ತಾರೆ ಮೌಂಟ್ ಎವರೆಸ್ಟ್ ಕೇಸಾಗಿ ಸೀಯಿಂಗ್ ಮೈ ನೇಮ್ ಆಫ್ ದ ಲಾಸ್ಟ್ ದ ಡ್ರೀಮ್ ಕಬ್ಬು ಒಳ ಒಳ ಕನಸು ನೆನೆಸಾಗ್ತದೆ ಅಲ್ವಾ ಅದು ಆಗ್ತದೆ ಸರ್ ಇದು ಆಗ್ತದೆ ಐ ವಾಸ್ ದ ಮೂಮೆಂಟ್ ಐ ವಾಸ್ ದ ಮೂಮೆಂಟ್ ಐ ಹ್ಯಾಡ್ ಬೀನ್ ದ ವೇಟಿಂಗ್ ಫಾರ್ ಸಿನ್ಸ್ ಆಫ್ ಚೈಲ್ಡ್ಹುಡ್ ಫಾರ್ ದ ಫೈನಲಿ ಸೆಲೆಕ್ಷನ್ಸ್ ಅವರ್ ಮೇಲ್ ದೇರ್ ಸಕ್ಸಸ್ಫುಲ್ ಆಫ್ ಎಕ್ಸ್ಪೀರಿಯನ್ಸ್ ಆಫ್ ಡಿಪೆಂಡೆಂಟ್ ಆಫ್ ಮೈಂಡ್ ಅಮೌಂಟ್ ಹೀಗೆ ಕೊನೆಯಾಗಿ ಅವ್ರು ಸೆಲೆಕ್ಷನ್ ಆಗಿ ಅವರ ಮೇಲೆ ತ್ರೀ ಸಕ್ಸಸ್ಫುಲ್ ಅದರಲ್ಲಿ ಮೂರು ಸರಿ ಸಕ್ಸಸ್ಫುಲ್ ಆಗಿ ಅಂಡ್ ಎಕ್ಸ್ಪೀರಿಯನ್ಸ್ ಅವಳ ರಿಪೇರ್ ಮೌಂಟೇನ್ಸ್ ಹೀಗೆ ಬೇರೆ ಬೇರೆ ಮೌಂಟೇನ್ ಇಂದ ಮೂರು ಸರಿ ಸಕ್ಸಸ್ ಆಗ್ತದೆ ಅತಿ ಆಫ್ಟರ್ ದ ಕಂಪ್ಲೀಟೇಷನ್ ಆಫ್ ದ ಕೋರ್ಸ್ ಕಂಪ್ಲೀಟ್ ಆದಮೇಲೆ ಅಂಡ್ ಐ ವಾಸ್ ಅಶ್ಯೂರ್ ಆಫ್ ಪ್ಲೇಸ್ ಇನ್ ದ ಟೀಮ್ ಅಲ್ವಾ ಹಸಿರು ಅವರ ಹಸಿರು ಮಾಡಿದಂತೆ ಅಂತಿಮವಾಗಿ ಆಕೆಗೆ ಸೇರ್ಕಾಗಿ ಅಲ್ವಾ ಈ ರೀತಿ ಹಸಿರು ಮಾಡಿದ ಪ್ಲೇಸ್ ಆನ್ ದ ಟೀಮ್ ಅಲ್ವಾ ಆ ಪ್ಲೇಸ್ ಆ ಪ್ಲೇಸಿಗೆ ಆ ಟೀಮಿಗೆ ಹೋಗಿ ಅಂಡ್ ಕ್ಲೈಮ್ ದ ಎವರೆಸ್ಟ್ ಅಲ್ವಾ ಹಸಿರು ಮಾಡಿದ ಅವರಿಗೆ ಹಸಿರು ಮಾಡಿಕೊಟ್ಟಿದಂತ ಆ ಒಂದು ಟೀಮ್ಗೆ ಹೋಗಿ ಐ ಕ್ಲೈಮ್ ಮೌಂಟ್ ಎವರೆಸ್ಟ್ ಮೇ ಯಾವಾಗ ಆಗ್ತದೆ ಮೌಂಟ್ ಎವರೆಸ್ಟ್ನ ಯಾವಾಗ ಐ ಕ್ಲೈಮ್ ಮೌಂಟ್ ಎವರೆಸ್ಟ್ ವೆನ್ ವಾಸ್ ಕ್ಲೈಮ್ ದ ಮೌಂಟ್ ಎವರೆಸ್ಟ್ ಇಕ್ಕಿದಾಮ ಅಲ್ವಾ ಯಾವಾಗ ಹತ್ತಿರೋದೆ ಫಾರ್ ಮೌಂಟ್ ಎವರೆಸ್ಟ್ ಮೇನ್ ಎವರೆಸ್ಟ್ ನೋಡಿ ವಾಸ್ ಕೈ ಶಿ ವಾಸ್ ಕೈ ದ ಮೌಂಟ್ ಎವರೆಸ್ಟ್ ಆನ್ ಆನ್ ಮೇ ಟೆನ್ ಮೇ ಟೆನ್ 1993 ವಾಸ್ ಸಕ್ಸಸ್ ಟು ದ ಮೌಂಟ್ ಎವರೆಸ್ಟ್ ಕ್ಲೈಮ್ ದ ವಾಸ್ ಎಂಗೇಜ್ ಟು ಮೇನ್ ಇನ್ ದ ವರ್ಲ್ಡ್ ಅದರಲ್ಲಿ ಅವರಿಗೆ ಎಷ್ಟಿತ್ತು ಇಡೀ ವರ್ಲ್ಡಲ್ಲೇ ಅತ್ಯಂತ ಎಂಗೇಜ್ ಮೇನ್ ಕೇವಲ 19 ಏಜ್ ಆಗಿತ್ತಲ್ವಾ ಅಚೀವ್ ಟು ದ ಅವಾಗ ಅವೇ ಸಮ್ಸ್ ಆ ಪೀಟ್ ಆ ಸ್ಕೇಲಿಂಗ್ ನೋಡಿ ಸ್ಕೇಲಿಂಗ್ ಹತ್ತು ಅಲ್ಲ ದ ವರ್ಲ್ಡ್ಸ್ ವಾಸ್ ಹೈಯೆಸ್ಟ್ ಪೀಟ್ ಆಗಿತ್ತು ಐ ಆರ್ ಜಸ್ಟ್ ಹೇಳ್ತಾ ಎಷ್ಟಾಯ್ತು ಅಂದರೆ 19 ಆ್ಯಂಡ್ ಸ್ಟೂಡೆಂಟ್ ಸಡನ್ಲಿ ಅಲ್ವಾ ಸ್ಟೂಡೆಂಟ್ಲಿ ಸಡನ್ಲಿ ಅವಾಗ ಏಜ್ ಸಮ್ಸು ಐ ಆರ್ ದ ಓಲ್ಡ್ ವರ್ಲ್ಡ್ ವಾಸ್ ಮೈ ಪೀಟ್ ಆಫ್ ಲಿಟ್ರಲಿ ಅಲ್ವಾ ಅವರ ಇಡೀ ಪ್ರಪಂಚವೇ ಅವರ ಐ ಪಾಲ್ಗಡಿ ಇತ್ತು ಅದರಲ್ಲಿ ಅಂದಿತ್ತು ನೀ ದ ಯೂ ಫ್ರಮ್ ದ ಅಬೌಟ್ ಸಮಥಿಂಗ್ ದಟ್ ಮಂದಿ ಒಂದು ನಿಮ್ಮ ಎವರೆಸ್ಟ್ ವಿಲ್ ಬಿ ಅಂಡರ್ಸ್ಟ್ಯಾಂಡ್ ಬಟ್ ಪರ್ಯಾಪ್ತು ಕ್ಯಾನ್ ಫುಲ್ಲಿ ಡಿಸ್ಕ್ರೈಬ್ ದೆನ್ ಯು ಅವಳೊಂದು ನೋಟ ಇಲ್ಲಿ ಫ್ರಮ್ ದ ಅಬೌಟ್ ಆಫ್ ಸಮಥಿಂಗ್ ದಟ್ ಓನ್ಲಿ ಎವರೆಸ್ಟ್ ಆಫ್ ಅಂಡ್ ವಿಲ್ ಬಿ ದ ಅಂಡರ್ಸ್ಟ್ಯಾಂಡ್ ಅಲ್ಲಿ ಏನಾಗ್ತದೆ ಆಫ್ಟರ್ ದ ಕಂಪ್ಲೀಟೇಷನ್ಸ್ ಮುಗಿದ ಮೇಲೆ ಅಂದರೆ ದ ಹ್ಯೂ ಫ್ರಮ್ ದ ಅಬೌ ಸಮಥಿಂಗ್ ದ ಹ್ಯೂ ಫ್ರಮ್ ದ ಅಬೌ ಸಮಥಿಂಗ್ ಅವ್ರಿಗೆ ಏನೇ ನೋಡಿ ಎಷ್ಟೇ ನೋಡಿ ಯು ಫ್ರಮ್ ದ ಎಬೋ ದ ಸಮಥಿಂಗ್ ದ ಓನ್ಲಿ ಎವರೆಸ್ಟ್ನೆಸ್ ವಿಲ್ ಬಿ ದ ಅಂಡರ್ಸ್ಟ್ಯಾಂಡ್ ಬಟ್ ಪದಯಾತ್ರದಲ್ಲಿ ಹೇಳ್ಬಿಟ್ಟು ಫುಲ್ಲಿ ಡಿಸ್ಪೈಡ್ ಅಂದರೆ ಅವಳಿಗೆ ಹತ್ತು ಆಗ ಪರ್ವತವನ್ನು ಹತ್ತುವುದು ತಾಸದಾಯಕವಾದರೂ ಸಹ ಅವಳ ಮನಸ್ಸಿನಲ್ಲಿ ಉಳಿದಿದ್ದು ಉಳಿಯಲಿಲ್ಲ ಅಂದರೆ ಆ ಒಂದು ನೋಡಲಿ ನೋಡಿದ್ರು ಆದರೆ ಪರ್ವತನ ಹತ್ತುವಾಗ ಅವರಿಗೆ ತಿಳಿದಿತ್ತು ಭಯ ಅವಳಿಗೆ ಯಾವುದೇ ಒಂದು ಕಷ್ಟ ಯಾವುದೇ ಒಂದು ಹತ್ತುವಾಗ ತ್ರಾಸವಾದರೂ ಸಹ ಅವಳ ಮನಸ್ಸಿನಲ್ಲಿ ಉಳಿಯಿಲ್ಲ ಎಷ್ಟೇ ಕಷ್ಟವಾದರೂ ಸಹ ಅವಳ ಮನಸ್ಸಿನಲ್ಲಿ ಉಳಿಯಿಲ್ಲ ಇಟ್ ವಾಸ್ ಎ ಮಿಸ್ಟೇಕ್ ಇಸ್ ಸೆಡ್ ಇಟ್ ವಾಸ್ ಮಚ್ ಆಫ್ ದ ಮೋರ್ ದ ಪೀಟ್ ಇಲ್ಲಿ ಪೀಟ್ ಟಾಕಿಂಗ್ಸ್ ಉಲ್ಲಾಸವಂತಾಗಿ ದೇ ಹ್ಯಾಡ್ ಪುಟ್ ದ ಯುವರ್ ಯಾವ್ದ ಇಮ್ಯಾಜಿನ್ ದ ಎಂಟೈರ್ ದ ನ್ಯಾಷನಲ್ ಸ್ಟೇಟ್ ಅವರ್ಸ್ ಅಂಡ್ ಎಸ್ ದ ಬೆಸ್ಟ್ ಆಯ್ ಟು ದ ನೋಟರಿಂಗ್ಸ್ ಅಂಡ್ ಕಂಪೇರ್ಡ್ ಟು ದ ಎಕ್ಸ್ಪೀರಿಯನ್ಸ್ ಆಫ್ ಸೀಯಿಂಗ್ ದ ವ್ಯೂ ಅಂತ ಹೇಳಿದ್ದಾರೆ ಆದರೆ ಹತ್ತಬೇಕೆಂಬ ಚಾರದ ಮುಂದೆ ಅದು ಕಷ್ಟ ಕಾಣುತ್ತಿಲ್ಲ ಅವರ ಸ್ವಭಾವವಾಗಿತ್ತು ಇದಕ್ಕಾಗಿ ಯಾವುದೇ ಕಷ್ಟ ಬಂದರೂ ಸಹಿಸಿದ್ದ ಕಷ್ಟಕ್ಕೆ ಹೆದರುತ್ತಿರಲಿಲ್ಲ ಯಾವುದೇ ಒಂದು ಕಷ್ಟಕ್ಕೆ ಅವನ ಯುವನ ಹೆದರುತ್ತಿರಲಿಲ್ಲ ಅಂತೇಳಿ ಅಂತ ಅಂದರೆ
As a part, mountaineering being the low sport of the friendly of the never the close to minds and you are the gene of the world, scaling peak and nature to my every determined dream, determined the willing go to the lens of achieve my goal when it comes to the hard work, having been scared. And then, our Mount Everest to Uttabekamba, Nirbhaya Dinda, Boros to Kastamar Dinda. Boros to Kastamar Dinda. Other case, Chicken Dinda Kastamar Dinda, Igana Kasta, Pulsi Kola Skiri Ketra Pintu, Igana Dinda, Dinda Kya Martidu, Nalu Gante, Alwa, Kelsamana, Harukana, Martidu, Matele, again, place the group, Kasta Kendra Sai Dinda. Our Mid Raja Kastamar Dinda, Kitty for the group, what I well know I do, are not being for mountaineering. ಯಾವುದೋ ತರವನ್ನ ಕಾಸುದಾರಿ ಬಸ್ನಲ್ಲಿ ಇರಲಿಲ್ಲ ಹತ್ತಬೇಕೆಂಬ ಮುಂದೆ ಕಷ್ಟ ಕಾಣ್ತಿರಲಿಲ್ಲ ಇವೆಲ್ಲವೂ ಸಹ ಆದರೂ ಸಹ ನೆಕ್ಸ್ಟ್ ಆರ್ಟ್ಸ್ ಇರ್ಬಾದ್ರು ಎಲ್ಬಿಟ್ಟು ಅಲ್ವಾ ಅವಳು ಹತ್ತಬೇ ಅದು ಅವರ ಸ್ವಭಾವವಾಗಿತ್ತು ಆಮೇಲೆ ಅದಕ್ಕಾಗಿ ಯಾವುದೇ ಕಷ್ಟ ಬಂದರೂ ಕಷ್ಟಕ್ಕೆ ಎದುರ್ತಿರಲಿಲ್ಲ ಅಂತ ಹೇಳಿ ಪ ನೆಕ್ಸ್ಟ್ ಪ ಎ ಫಾರ್ ದ ಸಿನ್ಸಿಯರ್ಲಿ ರೆಸ್ಪಾನ್ಸಿಬಿಲಿಟಿ ಐ ಆಮ್ ನಾಟ್ ಅ ಸಿಕ್ಕರ್ಸ್ He packed to the early hardships of the help to the otherwise the success always to the follow hard work of the deductions, dedications and in my the quest for the Everest, I visit the practice 4 hours of the daily. And Mount Everest at the Bekaba, Nirbhaya Dinda, Bahalashtu Kashtavanna, Pattidru, Kelthivi, Cycle, Tappisu. And the fact of the hard work and the money, our Chikkandina Kashtadinda, Igina Kashta, Kalkola. ಅಂದರೆ ಅವ್ರು ಚಿಕ್ಕದಿಂದಲೂ ಏನ್ರಿ ರಿಲೇಟ್ ಟು ದ ಸಕ್ಸಸ್ ಆಲ್ವೇಸ್ ಫಾರ್ ದ ಆಲ್ ವರ್ಕ್ ಡೆಡಿಕೇಶನ್ಸ್ ಅಂದರೆ ಅವಳು ಚಿಕ್ಕದಿಂದಲೇ ಕಷ್ಟ ಆಗುತ್ತಿದ್ದ ಬಂದವಳು ಈಗಿನ ಕಷ್ಟ ತಾಳಿಕೊಳ್ಳುವ ಒಂದು ತಲೆಸಿಕೊಳ್ಳುವಂಥ ಸ್ಥಿತಿ ತಲುಪಿದ್ದರು ಯಾವುದೇ ಕಷ್ಟ ಬಂದು ತಲುಪಿಕೊಳ್ಳುವಂಥ ಅಲ್ಲ ಅವಳಿರುವಂಥ ದೃಢನಿರ್ಧಾರ ಅವಳು ಮಾಡುವಂಥ ಹಾರ್ಡ್ ವರ್ಕು ಇನ್ ಮೈ ಕ್ವಿಸ್ಟ್ ಆಫ್ ಎವರೆಸ್ಟ್ ಅದಕ್ಕೋಸ್ಕರವಾಗಿ ಅವಳು ಏನ್ಮಾಡಿದ್ರು ಎವರೆಸ್ಟ್ ಅಂತಂದರೆ ಯೂಸ್ ದ ಪ್ರಾಕ್ಟಿಸ್ ಫಾರ್ 4 hours ಡೈಲಿ ಅವಳು ಎವರೆಸ್ಟನ್ನು ಹತ್ತಬೇಕಾದ್ರೆ ಅದಕ್ಕಿಂತ ಮೊದಲು ಪ್ರಾಕ್ಟಿಸ್ ಇಟ್ಟು ಮಾತ್ರ ದಿನಕ್ಕೆ 4 hours ಪ್ರಾಕ್ಟಿಸನ್ನು ಮಾಡ್ತಾ ಇದ್ದೆ ಪ್ರಾಕ್ಟಿಸನ್ನು ಮಾಡ್ತಾ ಇದ್ದೆ ಅದಕ್ಕೆ ಮೋರ್ ದ್ಯಾನ್ ದ ಫಿಸಿಕಲ್ಸ್ ಮೆಂಟಲಿ ಆ್ಯಂಡ್ ಪ್ರಾಬ್ಲಮ್ಸ್ ದ ಬಿಗ್ಗೆಸ್ಟ್ ಆಫ್ ದ ಹೆಡೆಕ್ಸ್ ಮೈನಸ್ ದ ಫೈನಾನ್ಷಿಯಲ್ ಸಿಚುವೇಶನ್ ಇದಕ್ಕಿಂತ ಹೆಚ್ಚಾಗಿ ಅವಳಿಗೆ ಫಿಸಿಕಲಿ ಮೆಂಟಲಿ ಬಹಳ ಅವಳಿಗೆ ಅದನ್ನು ಎಲ್ಲ ತೊಂದರೆ ಇದ್ದಿದ್ದು ಪ್ರಾಬ್ಲಮ್ ಇದ್ದಿದ್ರೆ ಅಲ್ವಾ ದೈಹಿಕವಾಗಿ ಮಾನಸಿಕವಾಗಿ ತೊಂದರೆ ಇದ್ದಿದ್ರೆ ಮತ್ತೆ ಎದಕ್ಕಾಗಿರುತ್ತೆ ತಲೆ ಮುಂದೆ ಫೈನಾನ್ಷಿಯಲ್ ಸಿಚು ಭಾಳ ಹಣಕಾಸಿನ ಭಾಳ ತೊಂದರೆ ಏಕೆಂದರೆ ಫಿರಿವಾಸೆ ಗೆಟ್ಟಿಂಗ್ ರೆಡಿ ಟು ದಿ ಫೈನಲ್ ಅಲ್ಲಿ ಫೈನಲ್ ಪ್ರಿಂಟರ್ ಪ್ರಿಂಟ್ ಇಯರ್ತೇನ ಮೈ ಫಾದರ್ ವಾಸೆ ಬೆಟ್ಟಿದ್ದು ಅವಳಿರೋ ಹತ್ತಬೇಕು ಅಂತ ರೆಡಿಯಾಗಿದ್ದು ಸೆಲೆಕ್ಟಾಗಿ ಹತ್ತಬೇಕು ಬೆಳೆದಾಗಿ ಹೊರತಾಗ ಅವ್ರ ಫಾದರ್ ಏನಾಯ್ತು ಬೆಟ್ಟಿದ್ದ ಕಾಯಿಲೆ ಆಗಿ ಮಾತ್ಕೊಂಡು ಅಂಡ್ ಲಾಟ್ ಆಫ್ ಮನಿ ಮನಿ ಆಫ್ ನೀಡಿದೆ ಅಂತ ಟೈಮ್ ಈ ಫಾದರ್ ತೋರಿಸೋದಕ್ಕೆ ಅವರಿಗೆ ಬೇಕಾದ ಸಾಕಷ್ಟು ಹಣ ಬೇಕಾಗಿತ್ತು ಲಾಟ್ ಹೆಚ್ಚಿನ ಹಣ ಬೇಕಾಗಿತ್ತು ಫಾರ್ ದಿಸ್ ಟ್ರೀಟ್ಮೆಂಟ್ ಕೋಸ್ಕರ ಅಂಡ್ ದ ಫ್ಯಾಮಿಲಿ ಯಾರು ವೆರಿ ಲಿಟ್ಲ್ ಆಫ್ ಅಪ್ಪ ಮಾಡಿ ಅವ್ರ ಫ್ಯಾಮಿಲಿ ಭಾಳ ಚಿಕ್ಕದಿದ್ದ ಬಡವರದಿಂದ ಅವರಿಗೆ ಆಫರ್ ಉಳಿದಿಲ್ಲ ಹಾಗಾಗಿ ವಿ ಆರ್ ದ ಟೇಕ್ ಎ ಸ್ಪೆಸಿಫಿಕ್ ಅಮೌಂಟ್ ವಿತ್ ಅವರಿಗೆ ಸ್ಪೆಸಿಫಿಕ್ ಅಮೌಂಟ್ ಟ್ರಾನ್ಸ್ಪೋರ್ಟೇಷನ್ಸ್ ಅಂತ ತೋರಿಸ್ತಾ ಇದ್ದಿರಲಿಲ್ಲ ಅಷ್ಟು ಹಣ ಇರಲಿಲ್ಲ ಅಂಡ್ ವಿಚ್ ಆಸ್ ಎ ರಿಯಲಿ ಬಿಗ್ ಫಾರ್ ಮೀ ಅಂಡ್ ಇವಾಗ ನೆವರ್ ಒನ್ಸ್ ಆಫ್ ದ ಕನ್ಸಿಡರ್ಡ್ ಟು ಲಿವ್ ಇನ್ ದ ಸ್ಟೋರ್ ಇಷ್ಟು ದೊಡ್ಡ ಪ್ರಾಬ್ಲಮ್ ಇದ್ರೂ ಸಹ ಆದರೂ ಸಹ ಒಂದು ಸಾವಿರ ದಿವಸ ಬೇಕಾದ ಕನಿಷ್ಠ ಹಣವನ್ನು ಸಹ ಹೊಂದಿಕೊಳ್ಳಲ್ಲ ಆ ಸ್ಥಿತಿಯಲ್ಲಿ ಸಹ ಸ್ಪರ್ಧಾಳು ತೆಗೆದುಕೊಂಡು ಕೊಂಡು ಹೋಗಲೇ ಬೇಕಾದಂಥ ಕನಿಷ್ಠ ಹಣವನ್ನು ಸಹ ಸ್ಪರ್ಧಾಳವಾಗಿ ತೆಗೆದುಕೊಂಡು ಹೋಗುವಂಥ ಕನಿಷ್ಠ ಹಣವನ್ನು ಸಹ ಅವರಿಗೆ ಕಷ್ಟ ಬೇಕಾಗಿತ್ತು ಅವರಿಗೆ ಬರ್ತದೆ ವಿಷಯ ನಾವು ಮಾಡ್ತಾರೆ ಪರ್ವತ ನೋಡಿ ಇಲ್ಲಿ ಸಂಗೀತವನ್ನು ನೋಡಿ ಪರ್ವತರಿಗೆ ಇಟ್ಟು ಮೌಂಟೈನಿಂಗ್ ಲವ್ ಲಿಸನ್ಸ್ ಮ್ಯೂಸಿಕ್ ಅವರಿಗೆ ಮೌಂಟೈನಿಂಗ್ಗೆ ಏನೋ ಒಂದು ಆಸೆ ಇತ್ತು ಆಕಾಂಕ್ಷೆ ಇತ್ತು ಅಂದರೆ ಲಿಸನ್ ಆಫ್ ಮ್ಯೂಸಿಕ್ ಅನ್ನು ಕೇಳುವಂಥದ್ದು ಎಸ್ಪೆಷಲಿ ಓಲ್ ಹಿಂದಿ ಸಾಂಗ್ಸ್ಗಳನ್ನು ಕೇಳುವಂಥ ಒಂದು ಅವರಿಗೆ ಒಂದು ಆಸೆ ಇತ್ತು ಒಂದು ಅಭ್ಯಾಸ ಇತ್ತು ಐ ಆಸ್ಕ್ ಮೈ ಫಾದರ್ ಐ ಹಿಯರ್ ದ ಅಲ್ಲಿ ಹಾಫ್ ಆಫ್ ದ ಸ್ಕೇಲಿಂಗ್ಸ್ ಅವರಿಗೆ ಆಸ್ಕ್ ಮೈ ಫಾದರ್ ಅಲ್ಲಿ ನಾನು ಹತ್ತಬೇಕಾದ್ರೆ ನನ್ನ ತಂದೆಯನ್ನು ಸಹ ಕಳ್ಕೊಂಡು ಆಮೇಲೆ ಆಸ್ಟ್ರೇಲಿ ಆ್ಯಂಡ್ ಆಫ್ಟರ್ ದ ಸ್ಕೇಲಿಂಗ್ ಸ್ಕೇಲಿಂಗನ್ನ ಅಂತ ಸ್ಕೇಲಿಂಗ್ ಬಂದಾಗ ಹತ್ತಿ ಬಂದಾಗ ಮೊಟ್ಟಿನಿಂದ ಹಿಡಿದು ಬಂದಾಗ ಅವ್ರ ತಂದೆಯನ್ನು ಕಟ್ಟಂದ್ರೆ ಆ್ಯಂಡ್ ಮೌಂಟ್ ಎವರೆಸ್ಟ್ ಕಟ್ಟಿದ್ರೆ ಆ್ಯಂಡ್ ಕರೆಂಟ್ಲಿ ಐ ಆಮ್ ಟೀಚಿಂಗ್ ಈಗ ಏನು ಮಾಡ್ತಾರೆ ಅಲ್ಲಿಂದ ಬಂದಮೇಲೆ ಐ ಆಮ್ ಟೀಚಿಂಗ್ ದ ಮೌಂಟೈನಿಂಗ್ ಇನ್ಸ್ಟಿಟ್ಯೂಟ್ ಆಫ್ ಯಾವ ಟೀಚಿಂಗ್ ಮಾಡ್ತಾರೆ ಅಥವಾ ಕೆಲವರು ಪರ್ವತಾರೋಹಿಗಳಿಗೆ ಆ ಒಂದು ಟೀಚಿಂಗನ್ನು ಮಾಡ್ತಾ
ಅವನೇ ಅಂತ ಲರ್ನ್ ಟು ದ ಬುಕ್ಸ್ ಆಫ್ ಮೈ ಸ್ಟೋರ್ ಅಗ್ಗವನ್ನ ಹತ್ತುವಂತದ್ದು ಆ ಕಲ್ಲುಗಳಲ್ಲಿ ಕಲ್ಲುಗಳನ್ನ ಹತ್ತು ಅಲ್ವಾ ಆ ಕೈ ಕೊಂಡು ಕಲ್ಲುವನ್ನ ಹತ್ತುವಂತ ಕೈ ನಿಂಗು ವುಡ್ ಲೈಕ್ ದ ಚಿಲ್ಡ್ರನ್ ಟೇಕ್ ಅಪ್ ದ ಅಡ್ವೆಂಚರ್ ಆಫ್ ದ ಸ್ಪೋರ್ಟ್ಸ್ ಅಂಡ್ ಪ್ರೊವೈಡ್ ಇಟ್ ದ ಬಿಲ್ಡಿಂಗ್ ಅಲ್ವಾ ಅದಕ್ಕೆ ಅವಳು ಕೆಲವರಿಗೆ ಟ್ರೈನಿಂಗ್ ಅನ್ನ ಕೊಟ್ಕೊಂಡು ಮಕ್ಕಳನ್ನು ಮತ್ತು ಅವರಿಗೆ ಇಷ್ಟವಾದ ಯಾವುದೇ ಆಟಗಳಲ್ಲಿ ಸಾಹಸಗಳಲ್ಲಿ ಮುಂದುವರಿಯಲಿ ಎಂದು ಆಸೆಯನ್ನು ಕೊಟ್ಟಿದ್ದಾರೆ ಅಂದರೆ ಕೆಲಸ ಮಾಡ್ತಿದ್ದಾರೆ ಮತ್ತು ಮಕ್ಕಳು ಸಹ ಅವರಿಗೆ ಇಷ್ಟವಾಗುವ ಯಾವುದೇ ಆಟಗಳಲ್ಲಿ ಯಾವುದೇ ಒಂದು ಮಕ್ಕಳು ಅವ್ರಿಗೆ ಇಷ್ಟವಾಗುವ ಯಾವುದೇ ಒಂದು ಆಟಗಳಲ್ಲಿ ಸಾಹಸಗಳಲ್ಲಿ ಮುಂದುವರಿಯಲಿ ಎಂಬ ಆಸೆಯನ್ನು ಇಟ್ಟುಕೊಂಡಿದ್ದಾರೆ ಅಂತ ಆಸೆಗಳನ್ನು ಇಟ್ಟುಕೊಂಡಿದ್ದಾರೆ ಅಂತ ಓಕೆ ಇಷ್ಟು ಅವಳ ಒಂದು ಸ್ಟೋರಿಯ ಕೊಟ್ಟಂತ ಡಿಕ್ಕಿ ರಾಮ ಡಿಕ್ಕಿ ಒಂದು ಸಾಹಸ ಮಾಡಿದೆ ಅಲ್ವಾ ತಂದೆ ಅಣ್ಣ ಎಲ್ಲ ಒಂಟಿಯಾಗಿ ಇದನ್ನು ಮಾಡಿ ಎಲ್ಲ ಸಾಹಸ ಮಾಡಿದ್ರು ವೆರಿ ಗ್ರೇಟ್ ಅಲ್ಲಿ ಅಂದರೆ ಅಲ್ವಾ ಓಕೆ ಕೆಲವು ಪ್ರಶ್ನೆ ಬರ್ತೀನಿ ಗೀ ಕ್ಯಾನ್ ಗೀ ಗೀ ವ್ಯಾನ್ ಅಕೌಂಟ್ ಆಫ್ ಡಿಕ್ಕಿ ಡಾಮ ಆರ್ ಸಿ ಫಂಡ್ ಚಾಲೆಂಜಸ್ ಸಿ ಪೇಸ್ ದ ಬಿಫೋ ಸಿ ವಾಸ್ ಕ್ವಾಲಿಫೈಡ್ ಫಾರ್ ದ ಬೆಂಚು ಕ್ವಾಲಿಫೈಡ್ ಫಾರ್ ದ ಬೆಂಚು ನೆಕ್ಸ್ಟ್ ಕ್ವಶನ್ಸ್ ಹೌ ವಾಸ್ ಡೋಲ್ಮಾ ಡಿಸ್ಕ್ರೈಬ್ ಹೌ ವಾಸ್ ಡೋಲ್ಮಾ ಡಿಸ್ಕ್ರೈಬ್ ಹರ್ ಪ್ರಿಪೇರ್ನೆಸ್ ಫಾರ್ ದ ಟಾಸ್ಕ್ ಆಫ್ ಸ್ಕೇಲಿಂಗ್ ಮೌಂಟ್ ಎವರೆಸ್ಟ್ ಓಕೆ ಎರಡು ಕ್ವಶನ್ಗೆ ನೆಕ್ಸ್ಟ್ ಕ್ಲಾಸ್ನಲ್ಲಿ ಕ್ವಶನ್ ಆನ್ಸರ್ ಅಂತ ಒಂದು ಸಬ್ಮಿಟ್ ಮಾಡಿ ಥ್ಯಾಂಕ್ ಯು ಆಲ್ ದ ಸ್ಟೂಡೆಂಟ್ ಟು ದೇ ಕ್ಲಾಸಸ್ ಓಕೆ